ನಮಸ್ಕಾರ, ನಿಮ್ಮೆಲ್ಲರಿಗೂ ರೇಖಾಸ್ ಕುಕ್ಕರ್ಸ್ಗೆ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕದ ಒಂದು ಸ್ನ್ಯಾಕು, ಅದರ ಹೆಸರು ಜೋಳದ ವಡಿ ಅಂತ, ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಸಂಜೆ ಹೊತ್ತಲ್ಲಿ ತಿನ್ನುವಂಥ ಸ್ನ್ಯಾಕ್ ಇದು. ಇದನ್ನು ಕ್ರಿಸ್ಪಿಯಾಗಿ ಕರ್ಕೊಂಡ್ರೆ, ಗರಿಗರಿಯಾಗಿ ಕರ್ಕೊಂಡ್ರೆ ಒಂದು ವಾರಗಟ್ಟಲೆ ಇಟ್ಕೊಂಡು ಕೂಡ ತಿನ್ಬೋದು. ನೋಡೋಣ ಬನ್ನಿ ಇದನ್ನು ಹೆಂಗೆ ಮಾಡೋದು ಅಂತ. ಈಗ ನಾನೊಂದು ಮಿಕ್ಸರ್ ಬೌಲಲ್ಲಿ ಈಗ 1-2 ದೊಡ್ಡ ಸ್ಪೂನ್ನಷ್ಟು ಕೊತ್ತಂಬರಿ ಕಾಳನ್ನ ಹಾಕ್ಕೋತಾ ಇದ್ದೀನಿ. ಇದನ್ನು ನಾನೇನು ಹುರಿದಿಲ್ಲ, ಹಾಗೆ ಹಸಿದು ಹಾಕ್ಕೋತಾ ಇದ್ದೀನಿ. 1 ದೊಡ್ಡ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನಿವಾಗ ಮೆಣಸಿನ್ಕಾಯಿ ಹಾಕ್ಕೋತೀನಿ. ನಿಮಗೆ ಮೆಣಸಿನ್ಕಾಯಿ ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ನಾನೀಗ 2 ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಮತ್ತು 4-6 ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ನೀರು ಹಾಕ್ಲಾರ್ದೆ ಡ್ರೈ ಆಗಿ ಹೀಗೆ ನಾನು ಮಿಕ್ಸರ್ಗೆ ಹಾಕಿಟ್ಕೋತೀನಿ. ನಂತರ ಒಂದು ಬೌಲಲ್ಲಿ ನಾನು 1 ಕಪ್ಪು ಜೋಳದ ಹಿಟ್ಟು ಹಾಕ್ಕೋತಾ ಇದ್ದೀನಿ, ಅರ್ಧ ಕಪ್ಪು ಕಡಲೆ ಹಿಟ್ಟು, ಅದಾದ ನಂತರ ಒಂದು ಅರ್ಧ ಕಪ್ಪು ಉದ್ದಿನ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಇದು ಉದ್ದಿನ ಹಿಟ್ಟು ನೀವು ಉದ್ದಿನ ಬೇಳೆನ ಸ್ವಲ್ಪ ಬೆಚ್ಚಗೆ ಹುರ್ಕೊಂಡು ಮಿಕ್ಸರಲ್ಲಿ ಹಾಕ್ಕೊಂಡು ಕೂಡ ಹಾಕ್ಕೋಬೋದು. ಇದಾದ ನಂತರ ಅರಿಶಿನ ಹಾಕ್ಕೋತೀನಿ ಒಂದು ಅರ್ಧ ಸ್ಪೂನು. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋತೀನಿ. ಈಗ ನಾನು ಅಜ್ವೈನ್ ಅಂತಾರಲ್ಲ, ಅಥವಾ ಓಂ ಕಾಳು ಅಂತಾರೆ, ಅದನ್ನು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಈ ಕಸ್ತೂರಿ ಮೇಥಿ ಅಂತಾರಲ್ಲ, ಅಥವಾ ಡ್ರೈ ಮೆಂತೆ ಇರುತ್ತಲ್ಲ, ಮೆಂತೆ ಸೊಪ್ಪು ಒಣಗಿದ್ದು, ಅದರಿಂದ ಒಂದು ರೀತಿ ರುಚಿ ಚೆನ್ನಾಗಿ ಬರುತ್ತೆ. ಇದು ಒರಿಜಿನಲ್ ರೆಸಿಪಿಯಲ್ಲಿ ಹಾಕಲ್ಲ, ನಾನು ಹಾಕ್ತಾ ಇದ್ದೀನಿ. ಇದಾದ ನಂತರ ನಾವೇನು ಒಣ ಮಸಾಲೆ ಏನು ರುಬ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು 1-2 ಸ್ಪೂನ್ ಹಾಕ್ಕೋಬೋದು. ಇದನ್ನೆಲ್ಲ ಹಾಗೇ ಫಸ್ಟು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅದಾದ ನಂತರ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಸ್ಮೂತಾಗಿರೋಂಥ ಕಣಕನ ಕಲಿಸ್ಕೋಬೇಕು. ಇದು ಪೂರಿ ಹದಕ್ಕೆ ಕಲಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿ, ಭಾಳ ಸ್ಮೂತ್ ಇರೋದು ಬೇಡ, ಸ್ವಲ್ಪ ಗಟ್ಟಿ ಇರಬೇಕು. ನೋಡಿ, ಈ ಥರ ಇದ್ದರೆ ಸಾಕು. ಇದನ್ನು ಭಾಳ ಹೊತ್ತು ಇಡೋ ಅವಶ್ಯಕತೆ ಇಲ್ಲ, ಇದನ್ನು ಕಲಿಸ್ಕೊಂಡು ತಕ್ಷಣವೇ ಮಾಡಬೇಕಾಗುತ್ತೆ. ನೋಡಿ, ಈಗ ನೋಡಿ, ನಾನು ಇದಕ್ಕೆ ಹಿಟ್ಟು ಹಚ್ಕೊಂಡು ಚಪಾತಿ ಥರ ಲಟ್ಟಿಸ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪನಾಗಿ ಲಟ್ಟಿಸ್ಕೋಬೇಕು. ಇದು ಪೂರಿ ಆದ್ರಿಂದ ಉಬ್ಬುತ್ತೆ ಚೆನ್ನಾಗಿ, ಭಾಳ ತೆಳ್ಳಗಾದರೆ ಇದು ಚೆನ್ನಾಗಿ ಉಬ್ಬಲ್ಲ. ಇದಕ್ಕೆ ಉಪ್ಪು ಮಸಾಲೆ ಎಲ್ಲ ಸರಿಯಾಗಿದ್ದರೆ ತುಂಬ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ನಾನು ಯಾವುದಾದ್ರೂ ಒಂದು ಮುಚ್ಚಳನ ಯೂಸ್ ಮಾಡಿ ಇದನ್ನು ಈ ಥರ ಶೇಪ್ ಮಾಡ್ಕೋತಾ ಇದ್ದೀನಿ. ಇದು ಜೋಳದ ವಡೆ ಆದ್ರಿಂದ ಇದಕ್ಕೆ ಎಡ್ಜಸ್ ಅಷ್ಟು ಚೆನ್ನಾಗಿ ಬರಲ್ಲ, ಅದರಿಂದ ಇದನ್ನು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಇದನ್ನು ಎಣ್ಣೆ ಒಳಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಮಾಡಿಕೊಂಡ್ರೆ ಇದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮೆತ್ತಗೆ ಬೇಕಾದ್ರೆ ಆ ಥರನೂ ಮಾಡ್ಕೋಬೋದು, ಆದರೆ ಇದು ಸ್ನ್ಯಾಕ್ ಥರ ತಿನ್ನಬೇಕಂದ್ರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರುತ್ತೆ, ಗರಿಗರಿಯಾಗಿದ್ದರೆ.
ಒರಿಜಿನಲ್ ರೆಸಿಪಿ ಒಳಗೆ ಗೋಧಿ ಹಿಟ್ಟು ಹಾಕ್ತಾರೆ. ನಾನು ಗೋಧಿ ಹಿಟ್ಟನ್ನ ಅವಾಯ್ಡ್ ಮಾಡಬೇಕು ಅಂತ ಅನ್ನೋ ಉದ್ದೇಶದಿಂದನೇ ನಾನು ಈ ಥರ ರೆಸಿಪಿನ ಮಾಡಿದ್ದೀನಿ. ಇದರೊಳಗೆ ನಾನು ಜೋಳದ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಉದ್ದಿನ ಹಿಟ್ಟು ಅಷ್ಟೇ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ ಜೋಳದ ವಡೆ. ಇದನ್ನು ಸಂಜೆ ಹೊತ್ತಲ್ಲಿ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ. ತುಂಬ ರುಚಿ ಇರುತ್ತದೆ. ನೋಡಿ, ಇದು ಒಂದು ಉತ್ತರ ಕರ್ನಾಟಕದ ಒಂದು ಹಳೆಯ ಕಾಲದ ಒಂದು ಸ್ನ್ಯಾಕ್. ಇದು ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಆಮೇಲೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಳ್ಳೊಳ್ಳೆ ಸ್ನ್ಯಾಕ್ಸ್ಗಳು, ಒಳ್ಳೆ ಹೆಲ್ದಿ ರೆಸಿಪೀಸ್ಗಳು ಇದನ್ನು ತೊಗೊಂಡು ಬರ್ತೀನಿ ಮುಂದಿನ ನನ್ನ ವೀಡಿಯೋಸ್ಗಳಲ್ಲಿ. ಥ್ಯಾಂಕ್ ಯು, ಧನ್ಯವಾದಗಳು, ನಮಸ್ಕಾರ.